ನೋಡುತ್ತಿರರವನನ್ನು ಮೂಕವಿಸ್ಮಿತಳಾಗಿ ತ್ರಿಶಲಾರಾಣಿ ಕಣ್ಣರಳಿಸಿ ಸುರೀತೋ ಹರ್ಷವಾರಿದಾರೆಯಾಗಿ ಅವಳ ಕಂಗಳಲ್ಲಿ ಸುಮಕಪೋಲವ ತೋಯಿಸಿ ತೊಳೆಯುತ್ತವಳ ಬಾಷ್ಪವನು ತನ್ನ ಬೆರಳಿನಲ್ಲಿ ಎಂದನಾಧರಣೀಪತಿ ಸಂತಸ ಸುಮಗಳಂತೆ ಅರಳಿ ನಗುತ್ತಲಿರವನ ನುಡಿ ದೇವಿ ಅತೀವ ಸಂತೋಷ ಬಹುದೆಮಗೆ ಈ ಕಾರಣಕ್ಕೆ ಈಡೇರಿರಹದು ಲೋಕವಿಖ್ಯಾತ ಮಹಾವೀರ ಅಂತೆಯೇ ಪರಮಜ್ಞಾನಿಯೋ ಓರ್ವನನು ಪುತ್ರನನ್ನಾಗಿ ಪಡೆವೆಮ್ಮ ಭಯಕ್ಕೆ ಪ್ರಿಯೇ ಕೇಳು ನಾ ಹೇಳುವೆನು ಒದಗಿಲಹವು ಅಸಾಧಾರಣ ಸತ್ಫಲಗಳಿ ಸ್ವಪ್ನಗಳಿಂದಲೀ ನೀನಾಗಿರಲು ಅಪಾರ ಪುಣ್ಯವತಿ ಆಲಿಸು ನಾನೊರೆವುದ ಗಮನವರಿಸಿ ಇಹವಿಂತು ಆ ನಿನ್ನ ಸ್ವಪ್ನಗಳ ಫಲವು ನಿಜದೀ ಆ ನಿನ್ನ ಸ್ವಪ್ನಗಳ ಫಲವು ನಿಜದಿ. ಮಹಾವೀರ ಮಹಾದರ್ಶನದ ಗರ್ಭಾವತರಣ ಕಲ್ಯಾಣ ಸಂಪುಟದ ಅತ್ಯುಚ್ಚ ಆ ಸನ್ನಿವೇಶಕ್ಕೆ ನಾವು ನೀವೆಲ್ಲ ಸಾಕ್ಷಿಭೂತರಾಗಿದ್ದೇವೆ. ಡಾಕ್ಟರ್ ಮಹಾಕವಯಿತ್ರಿ ಡಾಕ್ಟರ್ ಲತಾ ರಾಜಶೇಖರ್ ವಿರಚಿತ ಮಹಾವೀರ ಮಹಾದರ್ಶನ ಇದು 8ನೇ ಮಹಾಕಾವ್ಯವರದು. ಇಲ್ಲಿ ಬರೆದಿರುವ ಮಹಾಕಾವ್ಯದ ಏನು ಅವರ 5 ಕಲ್ಯಾಣಗಳಲ್ಲಿ ಬರುವ ಗರ್ಭಾವತರಣ ಕಲ್ಯಾಣವನ್ನು ಅತ್ಯಂತ ಮನೋಜ್ಞವಾಗಿ ಚಿತ್ರಿಸಿದ್ದಾರೆ. ಹಬ್ಬ ನೋಡಿ, ನೋಡುತ್ತಿರರವನನು ತ್ರಿಶಲಾದೇವಿ ತನ್ನ ಪತಿಯಾದ ಸಿದ್ಧಾರ್ಥನನ್ನು ಆನಂದದಿಂದ ನೋಡ್ತಾ ಇದ್ದಾಳಂತೆ. ಮೂಕ ವಿಸ್ಮಿತಳಾಗಿದ್ದಾಳೆ. ಅವಳ ನಯನಗಳಿಂದ ಹರ್ಷವಾರಿ ಆ ಕಣ್ತುಂಬಿ ಬಂತು. ಅದೆಲ್ಲ ಆನಂದದ ಕಣ್ಣೀರೋ ಏನೋ. ಅವಳ ಕಣ್ಣಿನಲ್ಲಿ ಆ ಆನಂದ ಬಾಷ್ಪ. ಸುಮ ಕಪೋಲವ ತೋಯಿಸಿ, ಅವಳ ಸುಮ ಅಂದರೆ ಏನು ಪುಷ್ಪ, ಸುಮ ಅಂದರೆ ಪುಷ್ಪ ಅಂತ ಕರಿತೀವಿ. ಅಂದರೆ ಅವಳ ಕಪೋಲ ಇದೆಯಲ್ಲ, ಅತ್ಯಂತ ಮೃದುವಾಗಿರ್ತಕ್ಕಂಥ ಕಪೋಲವನ್ನೆಲ್ಲ ನೆನೆಸ್ಬಿಡ್ತಂತೆ. ಅಂದರೆ ಅವಳ ನಯನಗಳಿಂದ ಮೀನಿನಂತೆ ನಯನಗಳಿಂದ ಸುರಿದಂತಹ ಆ ಬಾಷ್ಪಾಂಜಲಿ ಅವಳ ಸುಕೋಮಲವಾದ ಮುಖಾಬ್ಜವನ್ನೇ ತೋಯಿಸಿ ಬಿಡ್ತಂತೆ. ಅಬ್ಬಬ್ಬ, ಎಂಥ ವರ್ಣನೆ ಇದು! ಮಹಾಕವಿಗಳ ವರ್ಣನೆಯೇ ಹೀಗೆ. ತೊಡೆಯುತ್ತವಳ ಬಾಷ್ಪವನು ತನ್ನ ಬೆರುಳಿನಲ್ಲಿ ಎಂದನಾಧರಣಿ ಪತಿಯೇ. ಅವಳ ಸುಕೋಮಲವಾದ ಅವಳ ಮುಖಾಬ್ಜದಿಂದ ಹರಿತಾ ಇರ್ತಕ್ಕಂಥ ಬಾಷ್ಪವನ್ನು ತನ್ನ ಕಿರುಬೆರಳಿನಿಂದ ಅವಳ ಕಣ್ಣಿಗೆ ಆದರೂ ಬರಬಾರದು ಎಂದು ತಡೆಯನ್ನು ತರುತ್ತಾನೆ. ಹಾಗೂ ಹೇಳುತ್ತಾನೆ, ದೇವಿ ಅತೀವ ಸಂತೋಷವಾಗಿ ಹುದೆಮಗೆ, ನನಗಿವತ್ತು ಬಹಳ ಸಂತೋಷವಾಗಿದೆ. ಆ ಇಡೀ ಪ್ರಪಂಚ ನಿರೀಕ್ಷೆ ಮಾಡ್ತಾ ಇದೆ ಆ ಒಬ್ಬ ಮಹಾವೀರನನ್ನು. ಅರ್ಥಾತ್ ಆ ಪರಮಜ್ಞಾನಿ ಅವತರಣವಾಗ್ತಕ್ಕಂಥದ್ದನ್ನು ನಿರೀಕ್ಷೆ ಮಾಡುವಾಗ ಇದೇ ರೀತಿಯಲ್ಲಿ ನಮ್ಮ ನಿರೀಕ್ಷೆಯೂ ಕೂಡ ಹೌದು. ಒಂದು ಪುತ್ರರತ್ನವನ್ನು ಪಡೆಯತಕ್ಕಂಥ ಬಯಕೆ ನಮಗೆ. ಎಲೆ ಪ್ರಿಯೇ ಕೇಳು, ನಾನು ಹೇಳುತ್ತೇನೆ. ನೀನು ಕಂಡ ಷೋಡಶ ಸ್ವಪ್ನಗಳು ಅವೆಲ್ಲ ನಿನ್ನ ಪುಣ್ಯದ ದ್ಯೋತಕವಾಗಿದೆ. ನೀನು ಅಪಾರ ಪುಣ್ಯವತಿ. ಆ ಸ್ವಪ್ನಗಳ ಫಲದಿಂದ
ಒಂದು ಪುತ್ರರತ್ನನ ಜನನವಾಗ್ತದೆ. ಆದ್ದರಿಂದ ಆ ಸ್ವಪ್ನಗಳ ಫಲವನ್ನು ನಾನು ನಿನಗೆ ಉದ್ಘೋಷ ಮಾಡುತ್ತೇನೆ ಎಂದು ಹೇಳಲು ಶುರು ಮಾಡಿದ. ಅಬ್ಬಬ್ಬ! ಗರ್ಭಾವತರಣ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞವಾದಂಥದ್ದು. ಅಬ್ಬಬ್ಬಬ್ಬಬ್ಬಬ್ಬಬ್ಬ!